ಇತ್ತೀಚೆಗೆ 100 ಕೋಟಿಗಿಂತ ಜಾಸ್ತಿ ಬಡ್ಜೆಟ್ ಹಾಕಿ ಸಿನಿಮಾಗಳನ್ನ ಮಾಡ್ತಿದ್ದಾರೆ. ಆದರೆ ಈ ಮೂವಿ ಬರೀ 30 ಕೋಟಿ ಬಡ್ಜೆಟ್ ಹಾಕಿ ನೆಕ್ಸ್ಟ್ ಲೆವೆಲಲ್ಲಿ ತೆಗೆದಿದ್ದಾರೆ. ಇದ್ರ ಬಗ್ಗೆ ಮುಂದೆ ಇಂಡೆಪ್ತ್ ರಿವ್ಯೂನಲ್ಲಿ ತಿಳ್ಕೊಳ್ಳೋಣ. ಹನುಮಾನ್. ಸೊ ಡೈರೆಕ್ಟಾಗಿ ಪ್ಲಾಟ್ ವಿಷಯಕ್ಕೆ ಬರೋದಾದರೆ, ಮೈಕಲ್ ಅನ್ನೋ ಒಬ್ಬ ವ್ಯಕ್ತಿ ಸೂಪರ್ ಹೀರೋಸ್ ಮೂವೀಸ್ ಆ್ಯಂಡ್ ಕಾಮಿಕ್ಸ್ ಅನ್ನು ಓದಿ ನಾನು ಕೂಡ ಸೂಪರ್ ಹೀರೋ ಆಗಬೇಕು ಅಂತ ಅನ್ಕೊತಾನೆ. ಆ್ಯಂಡ್ ಬರೀ ಸೂಟಲ್ಲಿ ಪವರ್ ಇದ್ರೆ ಸಾಕಾಗಲ್ಲ, ನನ್ನ ಬಾಡಿಯಲ್ಲೇ ಸೂಪರ್ ಪವರ್ ಇರಬೇಕು ಅಂತ ಹೇಳಿ ಪವರ್ಗೋಸ್ಕರ ಹುಡುಕ್ತಾ ಹೋಗ್ತಾನೆ. ಈ ಪ್ರೊಸೆಸ್ಸಲ್ಲಿ ಅಂಜನಾದ್ರಿ ಅನ್ನೋ ಒಂದು ಊರಲ್ಲಿ ಅನಿರೀಕ್ಷಿತ ಘಟನೆಯಿಂದಾಗಿ ಹನುಮಂತ ಅನ್ನೋ ಒಬ್ಬ ವ್ಯಕ್ತಿಗೆ ಕೆಲವು ಸೂಪರ್ ಪವರ್ಸ್ ಬರುತ್ತೆ. ಅಷ್ಟಕ್ಕೂ ಆ ಪವರ್ಸ್ ಹೆಂಗೆ ಬಂತು, ಆ ಪವರ್ಸ್ ಬರೋಕ್ಕೆ ಕಾರಣ ಏನು, ಆ್ಯಂಡ್ ಮೈಕಲ್ಗೆ ಆ ಪವರ್ಸ್ ಸಿಗುತ್ತಾ ಇಲ್ವಾ, ಫೈನಲ್ ಆಗಿ ಏನು ನಡೀತು, ಇವೆಲ್ಲ ತಿಳ್ಕೊಬೇಕಂದ್ರೆ ನೀವು ಸಿನಿಮಾ ನೋಡಬೇಕು. ಫಸ್ಟ್ ಆಫ್ ಆಲ್, ಈ ಸ್ಟೋರಿ ಏನು ಹೊಸ ಕಾನ್ಸೆಪ್ಟ್ ಇರೋ ಅಂಥ ಸ್ಟೋರಿ ಏನಲ್ಲ, ರೆಗ್ಯುಲರ್ ಸ್ಟೋರಿನೇ. ಆದರೆ ಸ್ಟೋರಿ ಪಾಯಿಂಟ್ ಆಗಲಿ, ಆ ಪವರ್ಸ್ ಬರೋದು ಇವೆಲ್ಲ ನಮಗೆ ರೆಗ್ಯುಲರ್ ಅಂತಲೇ ಅನಿಸುತ್ತೆ. ಅದು ಬಿಟ್ಟರೆ ಸ್ಕ್ರೀನ್ ಪ್ಲೇ ಆ್ಯಂಡ್ ಆ ಎಕ್ಸಿಕ್ಯೂಷನ್, ಆ ಕ್ಯಾರೆಕ್ಟರ್ಸ್ನ ಡಿಸೈನ್ ಮಾಡ್ಕೊಂಡಿರೋದು ಆ್ಯಂಡ್ ಆ ಕ್ಯಾರೆಕ್ಟರ್ಸ್ನ ಯೂಸ್ ಮಾಡ್ಕೊಂಡಿರೋ ರೀತಿ ಟಾಪ್ ನಾಚ್, ಸಖತ್ತಾಗಿತ್ತು. ಇನ್ನು ಮೂವಿ ಡೀಸೆಂಟಾಗಿ ಸ್ಟಾರ್ಟ್ ಆಗುತ್ತೆ. ವಿಲನ್ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತಾ ಅದಾದಮೇಲೆ ಅಂಜನಾದ್ರಿ ಅವನೊಂದು ಊರನ್ನ ತೋರಿಸೋದಾಗಲಿ, ಆ ವರ್ಲ್ಡ್ನ ನಮಗೆ ಎಸ್ಟಾಬ್ಲಿಷ್ ಮಾಡೋದಾಗಲಿ, ಸ್ಟಾರ್ಟಿಂಗಲ್ಲಿ ಇವೆಲ್ಲನೂ ತೋರಿಸ್ತಾರೆ. ಫಸ್ಟ್ ಸಾಂಗ್ ಆದಮೇಲೆ ಇನ್ನೂ ಯಾವಾಗ ಬರುತ್ತೋ ಈ ಮನುಷ್ಯನಿಗೆ ಪವರ್ಸು ಅಂತ ಅನ್ಕೋಬೇಕಾದ್ರೇ ಕರೆಕ್ಟ್ ಟೈಮಲ್ಲಿ ಕಾನ್ಫ್ಲಿಕ್ಟ್ ಕ್ರಿಯೇಟ್ ಆಗಿ ಪವರ್ಸ್ ಬರುತ್ತೆ. ಅಲ್ಲಿಂದ ಕಾಮಿಡಿ ನಿಧಾನಕ್ಕೆ ಜನರೇಟ್ ಆಗುತ್ತೆ. ಇನ್ನು ಇವೆಲ್ಲ ಆದಮೇಲೆ ಇಂಟರ್ವಲ್ ಸೀನ್ ಬರುತ್ತೆ, ಅದು ಮಾತ್ರ ಸೈಕ್ ಆಗಿತ್ತು. ಒನ್ ಆಫ್ ದ ಬೆಸ್ಟ್ ಇಂಟರ್ವಲ್ ಸೀನ್ ಅನ್ನಿಸ್ತು. ಇನ್ನು ಆ ಇಂಟರ್ವಲ್ನಲ್ಲೇ ಒಂದು ಆಂಜನೇಯಂದು ರೆಫರೆನ್ಸಲ್ಲಿ ಒಂದು ಶಾರ್ಟ್ ತೆಗೆದಿದ್ದಾರೆ, ಅದು ಮಾತ್ರ ಚಿಂದಿ ಆಗಿತ್ತು. ಆ್ಯಂಡ್ ಸೆಕೆಂಡ್ ಹಾಫ್ ಸ್ಟಾರ್ಟ್ ಆದಾಗ 20-30 ಮಿನಿಟ್ಸ್ವರೆಗೂ ಕತೆ ಒಂದು ನಾರ್ಮಲ್ ಫ್ಲೋ ಆಗಿ ಮೂವ್ ಆಗ್ತಿರುತ್ತೆ. ಇದೇನು ಸ್ವಲ್ಪ ಸ್ಲೋ ಆಯಿತು ಅನ್ಕೊಳ್ಳೋ ಟೈಮಲ್ಲೇ ಪ್ರೀ ಕ್ಲೈಮ್ಯಾಕ್ಸ್ ಸೀಕ್ವೆನ್ಸ್ ಬರುತ್ತೆ. ಆ 20-30 ಮಿನಿಟ್ಸ್ ಎಮೋಷನ್ಸ್ ಅನ್ನೋದು ಗಟ್ಟಿಯಾಗಿ ಕೂತಿರುತ್ತೆ ಆಡಿಯನ್ಸ್ಗೆ. ಅದಾದಮೇಲೆ ಪ್ರೀ ಕ್ಲೈಮ್ಯಾಕ್ಸಿಂದ ಕ್ಲೈಮ್ಯಾಕ್ಸ್ ಶಾರ್ಟ್ವರೆಗೂ ಸೂಪರ್ ಆಗಿತ್ತು, ನಾರ್ಮಲ್ ಆಗಂತೂ ಇರಲಿಲ್ಲ. ಆ ಎಲಿವೇಷನ್ ಮಾತ್ರ ಎಕ್ಸ್ಟ್ರಾಡಿನರಿ. ಇನ್ನು ಹಳೆ ಪುರಾಣ ರೆಫರೆನ್ಸ್ ತಗೊಂಡು ಆ ಪಾಯಿಂಟ್ಸ್ನ ಕರೆಕ್ಟಾಗಿ ಯೂಟಿಲೈಸ್ ಮಾಡ್ಕೊಂಡಿದ್ದಾರೆ. ಆ ರೆಫರೆನ್ಸ್ ಏನಂತ ಹೇಳಿದ್ರೆ ಸ್ಪಾಯ್ಲರ್ ಆಗುತ್ತೆ. ಸೊ ಸಿನಿಮಾ ನೋಡಿ ತಿಳ್ಕೊಳ್ಳಿ, ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ. ಆ್ಯಂಡ್ ಕ್ಲೈಮ್ಯಾಕ್ಸ್ ಎಪಿಕ್ ಆಗಿತ್ತು, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ಗ್ರಾಫಿಕ್ಸ್ ಆ್ಯಂಡ್ VFX ವಿಷಯಕ್ಕೆ ಬಂದರೆ ಒಂದು 2-3 ಶಾರ್ಟ್ಸ್ ಅಷ್ಟೇ, ಒಂಚೂರು ಗ್ರೀನ್ ಸ್ಕ್ರೀನ್ ಲೈಟ್ ಕಾಣಿಸುತ್ತೆ. ಅದು ಬಿಟ್ಟರೆ ಪೂರ್ತಿ ಮೂವಿ ವಿಜುಯಲಿ ಟೂ ಗುಡ್. ಇವ್ರು ಹಾಕಿರೋ ಬಡ್ಜೆಟ್ಗೆ ಕೊಟ್ಟಿರೋ ಔಟ್ಪುಟ್ ಮಾತ್ರ ಟಾಪ್ ನಾಚ್. ಏನು ಇಷ್ಟು ಕಮ್ಮಿ ಬಡ್ಜೆಟ್ಗೆ ಈ ಥರ ಔಟ್ಪುಟ್ ಕೊಟ್ಟಿದ್ದಾರ ಅನಿಸುತ್ತೆ. ಇನ್ನು ಪ್ರತಿ ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡಿದ್ವಾ ಬಿಟ್ವಾ ಅನ್ನೋ ಥರ ಏನು ಮಾಡ್ತಲೆ, ಪ್ರತಿ ಕ್ಯಾರೆಕ್ಟರ್ಸ್ಗೆ ಒಂದು ಒಳ್ಳೆ ಆರ್ಕ್ನ ಕೊಟ್ಟು ಹಂಗೆ ಒಂದೊಳ್ಳೆ ಪೇ ಆಫ್ನು ಕೊಟ್ಟಿದ್ದಾರೆ. ಇವೆಲ್ಲ ತುಂಬ ಚೆನ್ನಾಗಿ ವರ್ಕೌಟ್ ಆಯಿತು. ಇನ್ನು ವಿಲನ್ ಕ್ಯಾರೆಕ್ಟರ್ ಕೂಡ ಚೆನ್ನಾಗಿತ್ತು. ಇನ್ಫ್ಯಾಕ್ಟ್ ಲಾಸ್ಟಲ್ಲಿ ಒನ್ ಸೈಡ್ ವಾರ್ ಅನ್ನೋ ಥರ ಮಾಡ್ದಲೆ ನೀನಾ ನಾನಾ ಅನ್ನೋ ಥರ ಇತ್ತು. ಇನ್ನು ಹೀರೋ ಅವರ ಕ್ಯಾರೆಕ್ಟರ್ಗೆ ಜೀವನೇ ತುಂಬಿದ್ದಾರೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆ ಕ್ಯಾರೆಕ್ಟರ್ ಅವ್ರು ಬಿಟ್ಟರೆ ಬೇರೆ ಯಾರು ಸೆಟ್ ಆಗಲ್ಲ ಅನ್ನೋ ರೀತಿ ಪರ್ಫಾರ್ಮೆನ್ಸ್ ಅವ್ರ ಕಡೆಯಿಂದ ಇತ್ತು. ಆ್ಯಂಡ್ ಟೆಕ್ನಿಕಲ್, ಸಿನಿಮಾಟೋಗ್ರಫಿ, ಎಡಿಟಿಂಗ್ ಆ್ಯಂಡ್ VFX ಕ್ವಾಲಿಟಿ ಇಟ್ಸ್ ಟೂ ಗುಡ್. ಆ ಕಲರ್ ಗ್ರೇಡಿಂಗ್ ಆಗಲಿ ಆ್ಯಂಡ್ ಅಂಡರ್ ವಾಟರ್ ಸೀಕ್ವೆನ್ಸ್ ಆಗಲಿ ಸೂಪರ್ ಆಗಿತ್ತು. ಇನ್ನು ಸಾಂಗ್ಸ್ಗಳು ಅಷ್ಟು ಇಂಪ್ಯಾಕ್ಟ್ ಮಾಡಲ್ಲ, ಓಕೆ ಓಕೆ ಪರವಾಗಿಲ್ಲ ಅನಿಸುತ್ತೆ, ಬಟ್ BGM ಸಖತ್ತಾಗಿತ್ತು, ಮೂವಿಗೆ ಪ್ಲಸ್ ಪಾಯಿಂಟ್ ಕೂಡ ಆಯಿತು. ಇನ್ಫ್ಯಾಕ್ಟ್ ಲಾಸ್ಟ್ 30 ಮಿನಿಟ್ಸಲ್ಲಿ ಆ ಆ್ಯಕ್ಷನ್ ಸೀನ್ಸಲ್ಲಿ BGM ಇಂದಲೇ ಕಿಕ್ ಕೊಡುತ್ತೆ ನೋಡಬೇಕಾದ್ರೆ. ಇನ್ನು ಡೈರೆಕ್ಟರ್ ವಿಷಯಕ್ಕೆ ಬಂದರೆ, ಒಬ್ಬ ಸೂಪರ್ ಹೀರೋ ಕ್ಯಾರೆಕ್ಟರ್ ಇರೋ ಅಂಥ ಮೂವಿಗೆ ಕಮರ್ಷಿಯಲ್ ಟಚ್ನ ಆ್ಯಡ್ ಮಾಡಿ ಹಳೆ ಪುರಾಣ ಸಂಬಂಧಪಟ್ಟ ಕೆಲವು ರೆಫರೆನ್ಸ್ ತಗೊಂಡು ಒಂದು ದೊಡ್ಡ ವರ್ಲ್ಡ್ನ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇನ್ನು ಚಿಕ್ಕ ಮಕ್ಕಳಿಂದ ವಯಸ್ಸಾದವರು ಸಹ ಎಂಜಾಯ್ ಮಾಡೋ ಥರ ಈ ಸಿನಿಮಾನ ತುಂಬ ಚೆನ್ನಾಗಿ ಡಿಸೈನ್ ಮಾಡ್ಕೊಂಡಿದ್ದಾರೆ. ಫಸ್ಟ್ ಹಾಫಲ್ಲಿ ಒಂಚೂರು ಸ್ಲೋ ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ಸ್ಟಾರ್ಟಿಂಗ್ ಒಂಚೂರು ಸ್ಲೋ ಅನಿಸ್ಬೋದು, ಅದನ್ನ ಸ್ವಲ್ಪ ಪಕ್ಕಕ್ಕಿಟ್ಟರೆ ಸಿನಿಮಾ ಮಾತ್ರ ಸ್ಯಾಟಿಸ್ಫೈಯಿಂಗ್ ಆಗಿ ಇರುತ್ತೆ. ಕೊಟ್ಟಿರೋ ದುಡ್ಡಿಗೆ ಮೋಸನೇ ಇಲ್ಲ, ಟೋಟಲಿ ವರ್ತ್ ಅಂತ ಹೇಳ್ತೀನಿ. ಫೈನಲಿ ಸಿನಿಮಾ ಸಖತ್ತಾಗಿದೆ ಆ್ಯಂಡ್ ಈ ಮೂವಿ ಕನ್ನಡದಲ್ಲೂ ಡಬ್ ಆಗಿದೆ. ಆಂಜನೇಯ ಭಕ್ತರಾಗಿದ್ದರೆ ಈ ಮೂವಿ ಮಿಸ್ ಮಾಡ್ದಲೇ ನೋಡಿ, ತುಂಬ ಇಷ್ಟ ಆಗುತ್ತೆ. ಸೊ ಈ ರಿವ್ಯೂ ನಿಮ್ಗೇನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮತ್ತೆ ಸಿಗೋಣ.